ಸುಸ್ವಾಗತ. ಶಿವಶಕ್ತಿ ಕಲಾ ಕೇಂದ್ರದ ನಮ್ಮ ಸ್ಟುಡಿಯೋದಲ್ಲಿ ಸರಿಯಾಗಿ 8:06. ಇಂದು ಆದಿತ್ಯವಾರ, ಭಾನುವಾರ, 24th July 2022. ಮಹಾಸಂಚಿಕೆಯ ನಂಬರು 1993, 1993. ಇದರಲ್ಲಿ ಗಾಯತ್ರಿ ಮಂತ್ರ ಮಹಿಮೆ, ವೈಜ್ಞಾನಿಕ ಚಿಂತನೆ, ಹರಹು ಹಾಗೂ ವಿವರಣೆ, ಅದರಲ್ಲಿ ಓಂಕಾರದ ವಿಚಾರ. ಆ ಓಂ ಅನ್ನೋ ಒಂದು ಸಿಲೆಬಲ್ ಏನೇನು ಅದರಲ್ಲಿ ಎಷ್ಟು ವಿಚಾರಗಳಿವೆ ಅನ್ನೋ ತಿಳ್ಕೊಳ್ಳೋ ಪ್ರಯತ್ನ ಹಿಂದಿನ ಸಂಚಿಕೆಯಿಂದ ಆರಂಭ ಆಗಿದೆ. ಈಗ ಅದನ್ನು ಮುಂದುವರಿಸೋಕ್ಕೆ
ನಾವು ಪಾರ್ಟ್ 73 ಈ ವಿಭಾಗದಲ್ಲಿ 7-3 ಈ ವಿಭಾಗಕ್ಕೆ ಆಯ್ಕೆ ಆದಂತ ರಾಗ ಆರ್ಬಿ. ಆರ್ಬಿ ಅಂದ್ರೆ ನಮ್ಮ ಹೃದಯ ಕಮಲ, ಮುಖ ಕಮಲ, ಕರಾರವಿಂದ, ಆಧಾರವಿಂದ, ಮುಖಾರವಿಂದ, ಹೃದಯಾರವಿಂದ ಇವೆಲ್ಲ ಓಂಕಾರದಲ್ಲಿ ಹೇಗೆ ಅರಳುತ್ತೆ ಅನ್ನೋದು ಆರ್ಬಿ. ಆ ರಾಗ ಬಹಳ ಓಂಕಾರಕ್ಕೆ ಹೇಳಿ ಮಾಡಿಸಿದ ರಾಗ ಅಂತ ವ್ಯಾಖ್ಯಾನಗಳಿವೆ. ಆ ರಾಗದ ಸ್ವರೂಪ, ರಾಗ ಸ್ವರೂಪ ಪಾಶಾಢ್ಯ ಕ್ರೋಧಾಕಾರ ಅಂಕುಶ ಉಚ್ಚಲ. ಆ ರಾಗ ಅಂದರೆ ನಮ್ಮಲ್ಲಿರ್ತಕ್ಕಂಥ ಈ ಓಂಕಾರದ ಒಳಗಡೆ ಆ ಓ ಮ ಮತ್ತು ಅನುಸ್ವರ ಈ ಮೂರನ್ನು ಹಿಡಿಯುವಂಥ ಒಂದು ನರವು ಯಾವುದಪ್ಪ ಅಂದರೆ ಸುಷುಮ್ನೆ. ಅಲ್ಲಿಂದ ನಮ್ಮ ಸ್ವರಗಳು ಅಂದರೆ ಅಕ್ಷರ ಶಕ್ತಿ ಅದು ಈ ಓಂಕಾರದ ಸ್ವರೂಪ ತಿಳ್ಕೊಂಡಿದೆ ಅಂತ ಅದನ್ನು ಮುಂದುವರಿಸ್ತಾ ಈ ಓಂಕಾರ ಏನಪ್ಪ ಅಂದರೆ ಓಂಕಾರ ಅಂದರೆ ಬ್ರಹ್ಮ. ಯಾವ ಬ್ರಹ್ಮ? ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲ, ಪರಬ್ರಹ್ಮ ಅದು. ಅದಕ್ಕೆ ದೇವತೆ ಯಾರಪ್ಪ ಅಂದರೆ ಅಗ್ನಿ ದೇವತೆ. ಋಷಿಯ ಒಂದು ಸ್ವತಃ ಪರಬ್ರಹ್ಮನೇ ಋಷಿ, ಪರಮಾತ್ಮನೇ ದೇವತೆ ಅಂತ ಹೇಳೋದು. ಇನ್ನು ಗಾಯತ್ರಿ ಅದಕ್ಕೆ ಛಂದಸ್ಸು. ಮೋಕ್ಷವೇ ವಿನಿಯೋಗ. ನೋಡಿ ಈ ಒಂದು ಪಿಕ್ಚರ್ ಇದೆ ಅಲ್ಲಿ ಮೂಲಾಧಾರ ನಿತ್ಯ ಆ ಶುರುವಾಗುತ್ತೆ ಕಾಣ್ತಾ ಇದೆ ಅಂತ ಕಾಣ್ತಾ ಇದೆ. ಆಮೇಲೆ ಬಂದಿದ್ದು ನೋಡಿ ಓಂಕಾರದ ಈಗ ಬಂದಿದ್ದು ಅದು ಹೂ ಇದೆ ಅದು ಪ್ರಾಣ. ಅದು ಅಲ್ಲಿ ನೆಕ್ಸ್ಟು ಆ ಓ ಮ ಮ ಶಕ್ತಿ ಆಜ್ಞಾಚಕ್ರದಲ್ಲಿ. ನಂತರ ಅಲ್ಲೊಂದು ಬಿಂದು ಇದೆ, ಬಿಂದು ಪ್ರಕಾಶ ಅಂತ ದ್ವಾದಶ ಅಂತ. ಅಂದರೆ ಈ ಶಕ್ತಿ ಕೆಳಗಡೆಯಿಂದ ಮೂಲಾಧಾರದಿಂದ ಶಿವನ ಸೇರ್ತಕ್ಕಂಥ ಅಂದರೆ ಪ್ರಕೃತಿ ಹೋಗಿ ಪ್ರಕೃತಿಗೆ ಒಂದು ತಾನೇ ಸ್ವತಃ ಆದರೂ ಕೂಡ ಅರ್ಧನಾರೀಶ್ವರ ಕಾನ್ಸೆಪ್ಟ್ ಇದು. ಪ್ರಕೃತಿ ಜೊತೆಗೆ ಶಿವ ಇರಬೇಕು, ಅದೇ ಮೂಲ ತತ್ವ ಓಂಕಾರದಲ್ಲಿ ಶಿವಶಕ್ತಿಯುಕ್ತವು ಇದೆ. ಆಚಾರ್ಯರು ಹೇಳಿರೋದೇ ಸೌಂದರ್ಯ ಲಹರಿಯಲ್ಲಿ ಅಂದರೆ ಸೃಷ್ಟಿಯ ನಿಯಮದಲ್ಲಿ ಪ್ರಕೃತಿಯೂ ಇರಬೇಕು ಪುರುಷನೂ ಇರಬೇಕು. ಇದರಲ್ಲಿ ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತಿಲ್ಲ. ಅದರ ಅರ್ಥ ನಾವು ನಿತ್ಯ ಈ ಲೌಕಿಕ ವ್ಯವಹಾರದಲ್ಲೂ ಕೂಡ ಪುರುಷ ಮತ್ತು ಮಹಿಳೆ ಇವರಿಬ್ಬರ ಸಂಯೋಗದಿಂದ ಮುಂದಿನ ಈ ಒಂದು ಇದು ಅವರು ಇಬ್ಬರೂ ಸೇರಿ ಒಂದು ಫಲವತ್ತಾದ ಭೂಮಿಯಲ್ಲಿ ಓಂಕಾರ ಎಂಬ ಬೀಜವನ್ನು ಬಿತ್ತಿದರೆ ಅದು ಅನುಸ್ವಾರವಾಗಿ ತಿರ್ಗಾ ವಾಪಸ್ ತಿರ್ಗಾ ಅದು ಬೀಜ ರೂಪದಲ್ಲಿ ಅಂದರೆ ಯಾವುದೇ ಗಿಡ ಮರ ಸಸ್ಯ ಯಾವುದೇ ಹಾಕಿದ್ರೂ ಅದೇ ರೀತಿ ಮನುಷ್ಯರಿಗೆ ಮತ್ತೆ ಪ್ರೊಡಕ್ಷನ್ ರೀಪ್ರೊಡಕ್ಷನ್ ಅದಕ್ಕೆ ಬೇಕಾಗಿರೋದು ಅಂತ ವೈಜ್ಞಾನಿಕವಾಗಿ ಓಂಕಾರದ ಬಗ್ಗೆ ಬಹಳಷ್ಟು ಜನ ಹತ್ತಾರು ಪುಸ್ತಕಗಳಿದೆ ಓಂಕಾರದ ಸ್ವರೂಪ. ಅದರ ಒಂದಿಷ್ಟು ಜಿಷ್ಟುಗಳನ್ನು ಈ ಆರ್ಬಿ ರಾಗದಲ್ಲಿ ಅರಳಿಸೋ ಪ್ರಯತ್ನ ಈಗ ಈ ಸಂಚಿಕೆ ಮಾಡ್ಕೊಂಡು ಹೋಗ್ತೇನೆ. ಇನ್ನು ಮೋಕ್ಷವೇ ವಿನಿಯ. ಓಂಕಾರ ಸಗುಣ ಮತ್ತು ನಿರ್ಗುಣ ಬ್ರಹ್ಮವಾಗಿರುವುದು ಒಂದು ಸಗುಣ ಅಂದರೆ ನಮಗೆ ನೋಡಿ ಓಂಕಾರ ಹೇಗೆ ಬರೆದು ಅದು ಹೇಗಿದೆ ಅಂತ ಗೊತ್ತು. ಸಗುಣ ಇದು ನಿರ್ಗುಣ ಯಾವಾಗುತ್ತೆ ಅಂದರೆ ಒಳಗಡೆ ಇರತಕ್ಕಂಥ ಶಕ್ತಿ. ನಮ್ಗೆ ಶಕ್ತಿ ಕಾಣೋದಿಲ್ಲ, ನಿಮ್ಗೆ ಎಷ್ಟು ಶಕ್ತಿ ಇದೆ ಅಂತೇಳಿ ಇಲ್ಲಿ ಒಂದು ಸ್ವಲ್ಪ ಶಕ್ತಿ ನಮ್ಮ ಒಂಚೂರು ಕೊಡಿ ತೋರಿಸಿ ಅಂದ್ರೆ ಆಗಲ್ಲ. ಕ್ರಿಯೆಯಿಂದ ತೋರಿಸ್ತಕ್ಕಂಥ ಶಕ್ತಿ ಅಂದರೆ ಅವರೊಂದು ಭಾರ ಇರ್ತದೆ ಮತ್ತು ಒಂದು ಯಾವುದರ ವಿಚಾರಗಳಲ್ಲಿ ಬಹಳ ಬುದ್ಧಿಶಕ್ತಿ ಇತ್ತು. ನೋಡಿ ಅದಕ್ಕೆ ಒಂದೊಂದಕ್ಕೆ ಬುದ್ಧಿಶಕ್ತಿ ಅದೇ ನಮ್ಮಲ್ಲಿ ಆ ಓಂ ಭೂಸ್ವ ತತ್ ಸವಿತೃಪುರೇಣ್ಯ ಭರ್ಗೋ ದೇವಸ್ ಧೀಮಹಿ ಧೀಮಹಿ ಆ ದಿ ಇರುತ್ತೆ ಅದನ್ನು ಧಿಯೋಯೋನ ಪ್ರಚೋದಯ. ಓಂಕಾರದ ಮೂಲಕ ಅದನ್ನು ಅರಳಿಸಿ ಎಲ್ಲ ಸ್ಟೇಷನಲ್ಲೂ ಕೂಡ ಅವುಗಳ ಸ್ವರೂಪ ತೋರಿಸಿ ಅದು ಅಲ್ಲಿವರೆಗೂ ಸಾಕಾರವಾಗುತ್ತೆ. ಯಾವಾಗ ಈ ಮೂಲಾಧಾರದಲ್ಲಿರ್ತಕ್ಕಂಥ ಶಕ್ತಿ ಹೋಗಿ ಶಿವನನ್ನು ಸೇರ್ತಾಳೋ ಅಲ್ಲಿಗೆ ಒಂದು ಡೆಸ್ಟಿನಿ. ಅದರಿಂದ ಒಂದೊಂದು ಜನ್ಮ ನಮಗೆ ಪ್ರಕೃತಿ ಪ್ರಶದ ಜನ್ಮ ಅವರು ಆ ಜನ್ಮ ಅವ್ರಿಗೆ ಅವ್ರಿಗೆ ಹುಟ್ಟೂ ಇಲ್ಲ ಸಾವು ಇಲ್ಲ ನಮಗೆ. ಯಾಕಂದರೆ ಆ ಸೃಷ್ಟಿಕರ್ತಿ ನಮಗೆಲ್ಲ ಒಂದು ರೀತಿ ನಾವೆಲ್ಲ ಎಲ್ಲ ಇವರ ಪಶು ಪಕ್ಷಿಗಳು ಮನುಷ್ಯರು ಎಲ್ಲರೂ ಇಷ್ಟಿಷ್ಟಿಷ್ಟಿಷ್ಟು ಆಯಸ್ಸು ಅಂತ ನನಗಿದೆ ಇರುತ್ತೆ. ಆ ಪ್ರಕೃತಿ ಪುರುಷರಿಗೆ ದೇ ಆರ್ ಎಟರ್ನಲ್. ಅದನ್ನ ಹೇಳೋಕ್ಕೋಸ್ಕರ ಒಂದು ಸಾಕಾರ ಇನ್ನೊಂದು ನಿರಾಕಾರ, ಒಂದು ಸಗುಣ ಮತ್ತು ಒಂದು ನಿರ್ಗುಣ. ಇದು ಸರ್ವ ಶಬ್ದ ರೂಪವಾಗಿಯೋ ಓಂಕಾರ ಶಬ್ದ ಒಳಗಡೆ ಇರತಕ್ಕಂಥ ಪರ ಪಶ್ಯಂತಿ ಮಧ್ಯಮ ವೈಖರಿ. ಈ ಪರ ಪಶ್ಯಂತಿ ಮಧ್ಯಮ ಕಾಣೋದಿಲ್ಲ, ವೈಖರಿ ಮಾತ್ರ ಅದು ಶಬ್ದದಿಂದ ಹೊರಗಡೆ ಬರ್ತಕ್ಕಂಥದ್ದು. ಈ ಶಬ್ದ ಎಲ್ಲ ಎಲ್ಲಿದೆ ಒಳಗಡೆ ಇರೋದೆಲ್ಲ ಬರೀ ನಿಶಬ್ದ, ಹೊರಗಡೆ ಬರುವಾಗ ಅದು ಶಬ್ದ. ಇದು ಸ್ವಲ್ಪ ಒಬ್ಬೊಬ್ಬರು ಆತರರು ಒಟ್ಟಿನಲ್ಲಿ ಎಲ್ಲರ ಉದ್ದೇಶ ಒಂದೇ. ನಾನು ಅವುಗಳ ಪುಸ್ತಕಗಳನ್ನು ಓದ್ಕೊಂಡು ಜಿಷ್ಟನ್ನು ಆದಷ್ಟು ಸಾಮಾನ್ಯ ನಮ್ಮಂಥ ಸಾಮಾನ್ಯರಿಗೂ ಅರ್ಥ ಆಗುವಾಗ ನಾನೇ ಅರ್ಥ ಮಾಡಿಕೊಂಡು
ತಮಗೆಲ್ಲ ತಿಳಿಸ್ಕೊಂಡು ಬರ್ತಾ ಇದ್ದೀನಿ. ಈ ಪ್ರತಿಯೊಂದು ದೇವತಾ ಉಪಾಸನೆಯ ಮೂಲಕ ಮಂತ್ರದ ಪ್ರಥಮದಲ್ಲಿಯೂ ಓಂಕಾರವನ್ನು ಸೇರಿಸುತ್ತಾರೆ. ಶುರು ಮಾಡಬೇಕು, ಶುರುವಾಯಿತು ಎಂದು ಓಂಕಾರ ಅಂತೀವಿ ನಾವು. ಅಂದರೆ ಓಂ ಅಂದರೆ ಅದೇ ದಿ ಫಸ್ಟ್ ಸಿಲೆಬಲ್ ಪ್ರಪಂಚದಲ್ಲಿ. ಬಿಗ್ ಬ್ಯಾಂಗ್ ಥಿಯರಿಲ್ಲೂ ಕೂಡ ಅದನ್ನ ಓಂಕಾರನ ಚೆನ್ನಾಗಿ, ಓಂಕಾರಕ್ಕೂ ಬಿಗ್ ಬ್ಯಾಂಗ್ ಥಿಯರಿಗೂ ಯಾವ ರೀತಿ ಬರುತ್ತೆ, ಒಂದು ಸೌಂಡ್ ಉತ್ಪತ್ತಿಯಾಗುತ್ತೆ, ಆಗ ಬ್ರಹ್ಮಾಂಡ ಹುಟ್ಟಿತು ಅಂತ. ಇದೆಲ್ಲ ಬೇರೆ ಬೇರೆ ಸ್ಕೂಲ್ ಆಫ್ ಥಾಟ್ಸಲ್ಲಿ ಹೇಳ್ಕೊಂಬಂದಿರತಕ್ಕಂಥದ್ದು. ಅದರ ತತ್ವಾರ್ಥ ಹೇಗಿದೆ ಅಂದರೆ, ಓಂಕಾರದ ಉಚ್ಚಾರಣೆಯ ಅನುಸಂಧಾನ ಮಾಡಿಕೊಂಡು ಭ್ರೂಮಧ್ಯದಲ್ಲಿ ಗೋಚರವಾಗ್ತಕ್ಕಂಥದ್ದು. ಭ್ರೂಮಧ್ಯದಲ್ಲಿ ಓಂಕಾರದಲ್ಲಿ ಅವನು ಚಂದ್ರನನ್ನ ಇಟ್ಕೊಟ್ಟಿದ್ದಾನೆ, ಅಲ್ಲಿ ಭ್ರೂಮಧ್ಯದಲ್ಲಿ ಗೋಚರವಾಗಿರುವ ತೇಜೋಬಿಂದು, ತೇಜೋಬಿಂದು ಅಂದರೆ ಅಲ್ಲಿ ಬಿಂದು ಪ್ರಕಾಶ ಅಂತ ಒಂದು ಜ್ಯೋತಿ ಕೊಟ್ಟಿದೆ ನೋಡಿ ರೆಡ್ಡಲ್ಲಿ, ಅದು ತೇಜೋ ಬಿಂದು ಬದಲಾಗಿ ತೇಜಸ್ಸಿನಲ್ಲಿಯೇ ತೇಜೋ ಆಕಾರದಲ್ಲೇ ಉಪಾಸನಾ ದೇವತ ಸ್ವರೂಪವನ್ನು ಭಾವಿಸಿ ಬುದ್ಧಿವೃತ್ತಿಯಿಂದ ಧರಿಸಿಕೊಂಡು ಉಪಾಸನೆ ಮಾಡಬೇಕೆಂಬುದೇ ಆಗಿದೆ. ಅಂದರೆ ಈಗ ನಾವು ಇಲ್ಲಿ 3-4 ಲೈಟ್ ಹಾಕಿದೆ, ಲೈಟ್ ಹಾಕುವಾಗ ನಮಗೆ ಜ್ಯೋತಿ ಬೆಳಗ್ತಾ ಇದೆ. ಲೈಟ್ನ ನಾವು ಆರಿಸೋ ಅಥವಾ ಸ್ವಿಚ್ ಆಫ್ ಅಂತೀವಿ. ಸ್ವಿಚ್ ಆಫ್ ಆದಾಗ ಈಗ ಇದ್ದಿದ್ದ ಲೈಟ್ ಎಲ್ಲಿ ಹೋಯ್ತು, ಎಷ್ಟು ಸೈಂಟಿಫಿಕ್ ಎಲ್ಲಿ ಹೋಯ್ತದೆ, ತಿರುಗಿ ಹಾಕಿದ್ರೆ ಬರುತ್ತೆ. ಅಂದರೆ ನಾವ್ಯಾವ ದಿಯೋ ಯೋನ ಪ್ರಚೋ ಹಾಕಿದ್ರೆ ಬರುತ್ತೆ, ಬಟ್ ಹಾಕಿದ್ರೆ ಬರದೇ ಇರೋ ಸಂದರ್ಭ ಕೆಲವು ಕಡೆ ಇರುತ್ತೆ. ಯಾವಾಗ ಅಂದರೆ ಅಲ್ಲೇನೋ ವೈರಿಂಗ್ ಆಗೋ, ಅಲ್ಲಿ ವೈರಿಂಗ್ ಬಿಟ್ಕೊಂಡೋ ಅಥವಾ ಸುಟ್ಟೋಗಿದ್ರು ಅಥವಾ ಬಲ್ಬ್ ಬರ್ನ್ ಆಗಿದ್ರು, ಆವಾಗ ಈ ಲೈಟ್ಗಳು ಏನೇ ಮಾಡಿದ್ರು ಆಗಲ್ಲ. ಅದಕ್ಕೇನು ಅಂತ ನಾವು ಎಕ್ಸ್ಪರ್ಟ್ ಹಸ್ತ ಕರೆಸಿ, ಅಂದರೆ ಒಬ್ಬ ಎಲೆಕ್ಟ್ರಿಷಿಯನ್ ಕರೆಸಿ ಏನಾಗಿದೆ ಅಂತ. ಅಲ್ಲೆಲ್ಲ ಮಧ್ಯದಲ್ಲೆಲ್ಲ ಇನ್ಸ್ಪೆಕ್ಷನ್ ಚೇಂಬರ್ ಥರ ಇರುತ್ತೆ, ಯಾವ ಕಡೆಯಿಂದ ಏನಾಗಿದೆ. ಹಾಗೆ ನಮ್ಮಿಲ್ಲಿ ಓಂಕಾರದ ನಮ್ಮ ಕೆಲವು ಸಿಲೆಬಲ್ ಹೊರಗೆ ಬರದೇ ಇದ್ದರೆ ಅಲ್ಲೆಲ್ಲೋ ಪ್ರಾಣಶಕ್ತಿಗೆ ಒಂದು ಅಡೆತಡೆ ಆಗ್ತಾ ಇದೆ, ಸಮಥಿಂಗ್ ರಾಂಗ್ ಇನ್ ಅವರ್ ಶರೀರ. ಇದು ಅನಾಟಮಿಸ್ಟು ಜ್ಯೋತಿಗೂ ಓಂಕಾರಕ್ಕೂ ಯಾವ ರೀತಿ ಇದೆ, ತುಂಬ ಪುಸ್ತಕಗಳಿದ್ದ ಜಿಸ್ಟ್ನಲ್ಲಿ ಇದನ್ನೇ ನೆನ್ನೆ ದಿವಸ ಓಂಕಾರದ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಬೆಳೆಚ್ಚಲಕ್ಕಾಗುತ್ತೆ ಸರ್. ಯಾವುದೇ ಮಂತ್ರ ಶುರುವಾಗಿ ಓಂ ಅಂತ ಶುರು ಮಾಡ್ತೀವಿ. ಅದಕ್ಕೆ ನಿಜವಾಗಲೂ ಇದರಲ್ಲಿ ಬಹಳ ವಿಶೇಷವಾಗಿದೆ. ಉಪಾಸಕರೇ ಅಲ್ಲದೆ ಮಂತ್ರವನ್ನು ಜಪ ಮಾಡತಕ್ಕವರು ಅಷ್ಟೋತ್ತರ. ಆಮೇಲೆ ಈಗ ದೇವಸ್ಥಾನಗಳಲ್ಲಿ ಪುಣ್ಯಕ್ಷೇತ್ರಗಳು ಓಂ ಅಂತ ಓಂ ಸಶೇಷ ಪುಷ ಅಲ್ಲಿಂದ ಸರ್ವದಾಗುತ್ತೆ, ಪುರುಷಿಸುತ್ತಾರೆ. ಯಾವ ಶ್ರೀ ಸುತ್ತ ಆದರೂ ಓಂಕಾರದಿಂದ ಶುರುವಾಗುತ್ತೆ. ಶಿವನ ಯಾವುದೇ ಮಂತ್ರ ಓಂ ಓಂಕಾರ ಬಹಳ ಮುಖ್ಯ. ಆದ್ದರಿಂದ ಸಹಸ್ರನಾಮ ಇಂಥ ಸಹ ಮಂತ್ರ ಮತ್ತು ದೇವರ ನಾಮಗಳಿಗೆ ಪ್ರಥಮದಲ್ಲಿ ದೇವರ ನಾಮಗಳು ಅಂದರೆ ಯಾವ್ಯಾವುದೋ ವಿಷ್ಣು ಸಹಸ್ರನಾಮ ಇದೆ, ಯಾವುದೇ ಲಕ್ಷ್ಮೀ ಸಹಸ್ರನಾಮ ಇದೆ, ಎಲ್ಲಕ್ಕೂ ಓಂ ಅನ್ನದೇ ಫಸ್ಟು ಶುರುವಾಗೋದು ಓಂಕಾರ. ಆದ್ದರಿಂದ ಇವೆಲ್ಲವೂ ಕೂಡ ಎಲ್ಲ ತಾಂತ್ರಿಕ ಮಂತ್ರಗಳು ಅವುಗಳ ಆದಿಯಲ್ಲೇ ಓಂಕಾರವನ್ನು ಸೇರಿಸುವ ತನಕ ಅದು ಪೂರ್ಣಗೊಳ್ಳುವುದಿಲ್ಲ. ಕೆಲವು ಸಂದರ್ಭದಲ್ಲಿ ಹಿಂದಿನ ಸಂಚಿಕೆ ನೆಟ್ಕೊಂಡ್ಬಂದಿದೆ, ಕೆಲವು ಓಮಿಂದ ಶುರು ಮಾಡಿ ಓಮಿಂದ ಎಂಡ್ ಆಗುತ್ತೆ. ಇಂಟ್ ಅದು ಒಂದು ವಿಶ್ವಾಮಿತ್ರರ ಒಂದು ಸ್ಕೂಲ್ ಆಫ್ ಥಾಟಲ್ಲಿ ಅದನ್ನ ಯಾರು ಮಾಡಬೇಕು ಅಂತಲೂ ಇದೆ. ಅದೆಲ್ಲ ವಿವರ ಹಿಂದಿನ ಸಂಚಿಕೆಗಳು ಹೇಳಿರೋದ್ರಿಂದ ಅದನ್ನ ಅಲ್ಲಿಗೆ ಬಿಟ್ಟು ಈ ಪ್ರಣವ ಇದಕ್ಕೆ ಹೆಸರು ಓಂಕಾರಕ್ಕೆ ಪ್ರಣವ ಅಂತೀವಿ. ಪ್ರಣವ ಪ್ರಣವ ಸ್ವರೂಪ ವಕ್ರತುಂಡಂ ನಿರಂತರ ಸ್ವಾಮಿ ದೀಕ್ಷಿತರ ವಾತಾಪಿ ಗಣಪತಿ ಭಜನೆಯಲ್ಲಿ ಅದನ್ನು ಆ ಪ್ರಣವ ಸ್ವರೂಪ ಯಾವ ರೀತಿ ಇದೆ ಅಂತ ಆ ಶ್ರೀವಿದ್ಯಾ ಉಪಾಸಕರಾದಂಥ ಮುತ್ಸಮ್ ದೀಕ್ಷಿತರು ವಾತಾಪಿ ಗಣಪತಿ ಭಜೆ ಹಂಸದಲ್ಲಿ ಬಹಳ ಸೊಗಸಾಗಿ ಅದನ್ನು ವಿವರ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಪ್ರಣವವು ಸರ್ವ ವಾಚ್ಯ ವಸ್ತು ಎಂದು ಶಾಸ್ತ್ರಗಳು ಘೋಷಿಸುತ್ತವೆ. ಅಂದರೆ ನಾವು ಯಾವುದೇ ಒಂದು ವಿಚಾರ ಆರಂಭ ಮಾಡಬೇಕಾದ್ರೆ ಎಷ್ಟು ಜನಕ್ಕೆ ಗೊತ್ತಿದ್ದರೂ ನಾವು ಮಕ್ಕಳಿಗೆ ನಾಮಕರಣ ಮಾಡಿದಾಗ ಒಂದು ಹೂವಿನ ಶಲಾಕೆ ಸಣ್ಣ ತಗೊಂಡು ಹಾಲಿನಲ್ಲಿ ನಾಲ್ಗೆ ಮೇಲೆ ಓಂಕಾರ ಬರುತ್ತೆ. ಅದು ಅಂದರೆ ಅರ್ಥ ಮನುಷ್ಯನಿಗೆ ವಾಚ್. ಅದೇ ರೀತಿ ಶೃಂಗೇರಿ ಇಂಥ ಕಡೆಗೆ ಹೋಗಿ ವಿದ್ಯಾಭ್ಯಾಸ ಸ್ಲೇಟು ಬಳಪ ಎಲ್ಲ ತೊಗೊಂಡು ರಾಕ್ತಿಯನ್ನು ಕೊಟ್ಟು ಅಲ್ಲಿ ಓಂಕಾರ ಫಸ್ಟು ಬರೆಸೋದು ಇದೆಲ್ಲ ವಾಡಿಕೆ. ಎಂದರೆ ಇದು ವಿಷಯ ಮೂಲ ಒಂದು ಶಕ್ತಿ, ಮೂಲ ಶಕ್ತಿನ ನಮ್ಮ ಎಲ್ಲ ಹೃದಯದಲ್ಲಿ ಮತ್ತು ಮನಸ್ಸಿಗೆ ಅದು ಆತ್ಮಕ್ಕೆ ಮುಟ್ಟು ಹಂಗೆ ಮಾಡ್ತಕ್ಕಂಥದ್ದೇ ಓಂಕಾರದ. ನಾವು ಕೆಲಸ ಮಾಡ್ತಿರ್ತೀವಿ ನಾವು ಇದೆಲ್ಲ, ಆದರೆ ಇದರ ಸ್ವರೂಪ ಗೊತ್ತಿಲ್ಲ ಸರ್, ಸ್ವಲ್ಪ ವಿವರವಾಗಿ ಹೇಳೋಕ್ಕಾಗುತ್ತ ಅದಕ್ಕೆ ಈ ವಿಚಾರ ತೆಗೆದುಕೊಂಡಿದ್ದೀನಿ. ಇದೇ ನಾವು ಆಮೇಲೆ ನಾವು ಮಾಡುವಾಗ ಮೊದಲು ಆಡೋ ಮಾತು ಇರ್ರೆಸ್ಪೆಕ್ಟ್ ಆಫ್ ದಿ ಕ್ಯಾಸ್ಟ್ ಕಲರ್ ಕ್ರೀಡ್ ದೇಶ ವಿದೇಶ ಭಾಷೆ ಆ ಅಂತ ಯಾರೇ ಹಾಕ್ಕೊಳ್ಳಿ ಆ ಇದಕ್ಕೆ ಭಾಷೆ ಇದೆಯಾ ಊ ಅಂದರೆ ಅಮ್ಮ ನೋಡಿ ಅದರಲ್ಲಿ ಆ ಓಂ ಆ ಅಮ್ಮ
ಹಾಗೆ ಮನಸ್ಸನ್ನು ಎತ್ತಿಸಿದ್ರೆ ಓಂ ಎಲ್ಲರೂ ಮದರ್. ಅದಕ್ಕೆ ಶಕ್ತಿ ಯಾವುದು ಅಂದರೆ ಶಿವ. ಒಳಗಡೆ ಇರೋ ಶಕ್ತಿ ಒಂದು ಕಡೆ ಅವರಿಬ್ಬರು ಇಂಟರ್ಚೇಂಜ್ ಆಗ್ತಾ ಇರ್ತಾರೆ. ಈಗ ನಮ್ಮಲ್ಲಿ ಫೇಸ್ ಚೇಂಜ್ ಮಾಡೋದು ಅಂತ ಕೆಲವು ಸರಿ ಕರೆಂಟ್ ಬರದೇ ಹೋದರೆ ತಾಳಿ ಸ್ವಲ್ಪ ತರ್ಕ ಮಾಡಿ ಹಾಕಿ ನೋಡ್ತೀವಿ. ದಟ್ ಈಸ್ ದಿ ಆ ಎಕ್ಸ್ಪರ್ಟೈಸು ಓಂಕಾರದ ಸ್ವರೂಪ. ಇದಕ್ಕೆ ಚೈತನ್ಯ ಶಕ್ತಿ ಅಂತ ಹೇಳ್ತಾರೆ. ಓಂಕಾರ ನಮಗೆ ಇಡೀ ನಮ್ಮ ಮಾತುಕತೆ ಆಮೇಲೆ ಈವನ್ ಮೂಮೆಂಟ್ಸ್ ಬರೀ ಮಾತಿಲ್ಲದೆ ಮೂಮೆಂಟ್ಸ್ ಆಗಬೇಕಲ್ಲ. ಓಂಕಾರದ ಒಳಗಡೆ ಇರ್ತಕ್ಕಂಥ ಪರ ಪಶುದ್ಧಿ ಮಧ್ಯಮ ವೈಖರಿ ಈ ನಾಲ್ಕು ಕೂಡ ಒಂದು ಕೋಆರ್ಡಿನೇಷನ್ನು. ಈ ನಾಲ್ಕೇ ಓಂಕಾರದ ವೇದದ ಸಂಹಿತೆ. ವೇದ ಅಂದರೆ ಜ್ಞಾನ. ಅದೇ ನಮ್ಮಲ್ಲಿ ಸಾಕಾರ ನಾವು ಸಾಕಾರ ರೂಪದಲ್ಲಿ ಪ್ರಣವ ಸಾಕಾರ ರೂಪದಲ್ಲಿ ಹೇಗೆ ಬರಬೇಕು, ನಿರ್ಗುಣ ರೂಪದಲ್ಲಿ ಹೇಗೆ ಬರಬೇಕು, ನಿರಾಕಾರ ಹೇಗಾಗುತ್ತೆ ಅನ್ನೋದು ಮುಂದಿನ ಇದೇ ನಾವು ಆಡುವ ಮಾತಿನ ಮೂಲ. ಇದೇ ನಾದವು ಷಟ್ಚಕ್ರಗಳನ್ನು ಮುಟ್ಟಿದಾಗ ಒಂದು ತಾಡನ ಬಿಟ್ಟು ಈಗ ನಾನು ಸುಮ್ಮನೆ ಒಂದೇ ಅದಕ್ಕೆ ಹೇಳ್ತೀವಿ ನಾವು ಒಂದೇ ಕೈ ಆದರೆ ಸೇರಿದ್ರೆ ಚಪ್ಪಾಳೆ ಅಲ್ಲ ಮಾತುಕತೆಯಲ್ಲೂ ಅಷ್ಟೇ. ನಾವು ಒಬ್ಬರೇ ಆಡ್ತಿದ್ರು ಸುಮ್ಮನೆ ಇದ್ದು ಬಿಟ್ರೆ ಇನ್ನೊಬ್ರು ನೀ ಆಡಿದ್ರೆ ಸುಮ್ಮನೆ ಒಂದೇ ಕೈ ಎಷ್ಟು ಸತಿ ಮಾತಾಡ್ಕೋತಾರೆ ಮಾತಾಡ್ಕೊಳ್ಳಿ ಅಂತ ಇದ್ದಾರೆ. ಇನ್ನೊಬ್ರು ಅದಕ್ಕೆ ಬದ್ಲು ಹೇಳಿದ್ರೆ ಘರ್ಷಣೆ ಶುರುವಾಗುತ್ತೆ. ಏನೇ ಒಳ್ಳೇದು ಹೇಳಿದ್ರು ಕೆಲವರಿಗೆ ಅವ್ರು ಏನು ಹೇಳ್ತಾ ಇದ್ದಾರೆ. ನಾವು ನಿತ್ಯ ಜೀವನದಲ್ಲಿ ನಾವು ಹೀಗ ಎಷ್ಟೊಂದು ಸತಿ ಇದಕ್ಕೆ ಮಿಸ್ಟೇಕ್ ಡೋಂಟ್ ಮಿಸ್ಟೇಕ್ ಮೀನ್ ಆಡ್ಬಿಡ್ತಾರೆ ಡೋಂಟ್ ಮಿಸ್ಟೇಕ್ ಇನ್ನೊಬ್ಬರ ಮೇಲೆ ಅದು ಏನು ಪರಿಣಾಮ. ಷಟ್ಚಕ್ರಗಳಲ್ಲಿ ಅಕ್ಷರ ಶಕ್ತಿಗಳ ಬಗ್ಗೆ ವಿವರವಾಗಿ ಕೊಟ್ಟಿದ್ದೀನಿ. ಮೂಲಾಧಾರದಲ್ಲಿ ವಾಶಾಶಾಸ ಇರುತ್ತೆ, ಕೊನೆಯದು ಎರಡು ಅಕ್ಷರ ಹಂಸವತಿ ಕ್ಷಮಾವತಿ ಕೊನೆಯದೇ ಹಂಸ ಅಹಂಸ ಅಂದರೆ ಓಂಕಾರ. ಆಮೇಲೆ ಅದನ್ನು ಆಡಿದಾಗ ಅವಳನ್ನ ಅದಕ್ಕೆ ಕ್ಷ ಅನ್ನೋದ್ರೆ ಅಕ್ಷರ ನೋಡಿ ಕ್ಷ ಆ ಬಂತು ಕ್ಷ ಬಂತು. ಯಾವುದು ಅಕ್ಷರ ಅಂದರೆ ನಾಶವಾಗದೇ ಇರ್ತಕ್ಕಂಥದ್ದು. ದೇಹ ವರ್ಕ್ ಮಾಡ್ತಾ ಇದೆ, ಬದುಕಿದೆ, ಉಸಿರಾಡ್ತಿದೆ ಅಂದರೆ ನಾಶವಾಗಿಲ್ಲ ಅಂತ ಅರ್ಥ. ಆ ನಾಶವಾಗದೇ ಇರುವ ವಸ್ತುಗೆ ಓಂಕಾರವನ್ನು ಹಾಕಿದ್ರೆ ಅದೊಂದು ಚೈತನ್ಯ ಆಗುತ್ತೆ. ಅದನ್ನೇ ನಾವು ಅರ್ಪಣೆ ಯಾರು ಮಾಡಬೇಕು ಅಂದರೆ ಆ ಪ್ರಕೃತಿ ಪುರುಷರಿಗೆ ಚೈತನ್ಯಾರ್ಘ್ಯ ಸಮಾರಾಧ್ಯ ಚೈತನ್ಯ ಕುಸುಮ ಪ್ರಿಯ ಸದೋತಿತ ತರುಣಾದಿತ್ಯ ಪಾಠರ ತರುಣ ಅಂದರೆ ಸೂರ್ಯ. ನಮ್ಮಲ್ಲಿರ್ತಕ್ಕಂಥ ಈ ಸೂರ್ಯಶಕ್ತಿ ಇಲ್ಲಿದೆ, ಚಂದ್ರಶಕ್ತಿ ಮುಲಾದಲ್ಲಿದೆ, ಚಂದ್ರ ಸೂರ್ಯ. ಅದಕ್ಕೆ ನಾನು ಮೊದಲನೇ ಪ್ರತಿಯೊಂದರಲ್ಲೂ ನಾವು ಶುರು ಮಾಡಿ ನಮಸ್ಸೂರ್ಯ ಆಯ ಚಂದ್ರ ಆಯ ಮಂಗಳ ಆಯ ಬುಧಾಯ ಚ ಗುರು ಶುಕ್ರ ಶನಿಗ್ರಷ್ಟ ರಾಹವೇ ಕೇತವೇ ನಮಃ ಓಂ ಭೂರ್ಭುವಸ್ವ ತತ್ ಸವಿತುರೇಣ್ಯ ಭರ್ಗೋದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯತ್. ಈ ಮೊದಲನೆಯ ಈ ನವಗ್ರಹಗಳು ಶಿವ ಅಂದರೆ ಇನ್ನು ಗಾಯತ್ರಿ ಶಕ್ತಿ. ಈ ಗಾಯತ್ರಿಯ ಶಕ್ತಿಯನ್ನು ಸೇರ್ತಕ್ಕಂಥದ್ದು ಇದೊಂದು ವಿಚಾರದಲ್ಲಿ ಎರಡು ಮಂತ್ರಗಳಿಗೆ ಓಂಕಾರ ಶುರು ಮಾಡಿದಾಗ ಅಲ್ಲಿ ಇದೇ ನಾದವು ಷಟ್ಚಕ್ರಗಳನ್ನು ಮುಟ್ಟಿದಾಗ ವರ್ಣಗಳ ರೂಪವನ್ನು ವರ್ಣ ಅಂದರೆ ಅಕ್ಷರಗಳ ರೂಪವನ್ನು ತೆಗೆದುಕೊಂಡು ಸಮಸ್ತ ವಾಂಗ್ಮಯಗಳ ಆಕಾರವನ್ನು ವಾಂಗ್ಮಯ ಸಮಸ್ತ ವಾಂಗ್ಮಯ ಅಂದರೆ ಇಡೀ ಯೂನಿವರ್ಸ್ನಲ್ಲಿ ಎಲ್ಲ ಧ್ವನಿ ಧ್ವನಿ ಭಾಷೆ ಧ್ವನಿ ಧ್ವನಿ. ಯಾಕೆಂದರೆ ನದಿ ಬರ್ಗರಿಯಾಗುವ ಒಂದು ಬರುತ್ತೆ, ಸಮುದ್ರ ಅದು ಅಲೆದಿರಿ ಒಂದು ಧ್ವನಿ ಇರುತ್ತೆ, ಗಾಳಿ ಬೀಸುವಾಗುವ ಧ್ವನಿ ಇರುತ್ತೆ, ಪ್ರಾಣಿ ಪಕ್ಷಿಗಳು ಕೂಗಿನ ಒಂದೊಂದು ಧ್ವನಿ ಲಸ್ಟ್ ನೀವು ಅದಕ್ಕೆ ಎಂಡ್ಲೆಸ್ ಯಾವುದನ್ನು ಬೇಕಾದ ಏನೇನು ಧ್ವನಿ ಬರುತ್ತೆ ಶಬ್ದ ಅದೆಲ್ಲೂ ಕೂಡ ಓಂಕಾರದಲ್ಲಿ ಅಡಗಿದೆ. ಆ ಓಂಕಾರದಲ್ಲಿ ಅಡಗಿರ್ತಕ್ಕಂಥದ್ದೇ ಬಿಗ್ ಬ್ಯಾಂಗ್ ಥಿಯರಿ ಅಂತ ಶಫರ್ ಕೋಲ್ಡಿನ್ ಅಂತ ಶಫರ್ ಕೋಲ್ಡಿನ್ ಅಂತ ಭಾಳ ಚೆನ್ನಾಗಿ ಅದನ್ನು ಇದೆಲ್ಲ ಅನಲೈಸ್ ಮಾಡಿಬಿಟ್ಟು ಇದು ಕರೆಕ್ಟ್ ಅದು ಬಿಗ್ ಬ್ಯಾಂಗ್ ಥಿಯರಿಗೂ ಓಂಕಾರಕ್ಕೂ ನಿಕಟವಾದ ಸಂಬಂಧ ಒಂದನ್ನು ಬಿಟ್ಟು ಇನ್ನೊಂದಿಲ್ಲ ಅಂತ ಈ ಕನ್ಕ್ಲೂಡ್ಸ್ ಅದೆಲ್ಲದರ ಒಟ್ಟು ಈ ಅಕ್ಷರಗಳು ತಿಳಿದ ಮೇಲೆ ಯಾವನು ಏನನ್ನು ಬಯಸುವನೋ ಅದು ಅವನದಾಗುತ್ತದೆ. ಅಂದರೆ ಓಂಕಾರ ಒಂದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ರೆ ಯು ಗೆಟ್ ವಾಟ್ ಎವರ್ ಯು ಲೈಕ್. ಚತುರ್ವಿಧ ಫಲಪುರುಷಾರ್ಥಗಳಲ್ಲಿ ಈಗ ನಾವು ಸಂಕಲ್ಪ ಮಾಡೋದಾಗಲೇ ಚತುರ್ವಿಧ ಫಲಪುರುಷಾರ್ಥ ಸಿದ್ಧತೆ ಜಪೇ ವಿನಿಯೋಗ ಯಾವುದೇ ಒಂದು ಪೂಜೆ ಪುನಸ್ಕಾರ ನಿಂಗೆ ಏನು ಬೇಕೋ ಅದು ಸಿಗುತ್ತೆ. ಅಂದರೆ ನೀ ಯು ನೀಡ್ ನಾಟ್ ಎಕ್ಸ್ಪ್ರೆಸ್ ಯಾರಾದ್ರೂ ಎಕ್ಸ್ಪ್ರೆಸ್ ಆಗುತ್ತದೆ. ನೀ ಸಂಕಲ್ಪ ಮಾಡಿದಕ್ಕೆ ಯಾವ ದೇವರನ್ನು ಕುರಿತು ಸಾಕಾರ ರೂಪದಲ್ಲಿ ನೀನು ಸ್ಮರಣೆ ಮಾಡ್ತೀಯೋ ಆ ದೇವರಿಗೆ ಮತ್ತು ನಿನಗೆ ನಿಮ್ಮಿಬ್ಬರಿಗೆ ಇದು ಹಾರ್ಟ್ಲೈನ್ ಕಾರ್ಡ್ಲೆಸ್ ಕಾರ್ಡಿಯಾಲಿಟಿ ಒಂದು ಕನೆಕ್ಷನ್ ಇದೆ. ಅದು ಬೇರೆ ಯಾರ್ಯಾರು ಬಂದು ಇನ್ನೂ ದೇವಸ್ಥಾನಗಳಿಗೆ ಹೋಗ್ತೀವಿ, ಬಾಲಾಜಿ ದೇವಸ್ಥಾನಕ್ಕೆ ಹೋಗ್ತೀವಿ, ಮಧುರೆ ಮೀನಾಕ್ಷಿ ನೋಡ್ತೀವಿ. ನಾವು ಈಚ್ ಭಕ್ತ ಡಿಫರೆಂಟ್ ಟೈಮ್ ಬೇರೆ ಬೇರೆ ಇನ್ನೊಂದು ಸತಿ ನಾವು ಮಧುರೆ ಹೋದರೆ ನಮಗೆ ಇನ್ನೇನೋ ಒಂದು ಬೇಕಿರುತ್ತೆ. ಅದು ಪ್ರಕೃತಿಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಅದು ಅಂದರೆ ನಮ್ಮಲ್ಲಿ ಒಂದು ಕನೆಕ್ಟಿವಿಟಿ ಇರಬೇಕು.
ಇಲ್ಲದೇ ನಮಗೆ ಮೊಬೈಲ್ನಲ್ಲಿ ಬರುತ್ತೆ ನೋಡಿ. ಸೊ ನಾವು ಯಾರ ಫೋನ್ ಮಾಡಿದ್ರೆ ಅವರು ವ್ಯಾಪ್ತಿಯಿಂದ ಹೊರಗಿದ್ದಾರೆ. ಸೊ ನಮ್ಮ ನಮಗೂ ಅದಕ್ಕೂ ಒಂದು ಕನೆಕ್ಷನ್ ಬೇಕು. ಆ ಕನೆಕ್ಟಿವಿಟಿಗೆ ಓಂಕಾರವೇ ಬಹಳ ಮುಖ್ಯ ಒಟ್ಟಿನಲ್ಲಿ. ಆದ್ದರಿಂದ ಹರಿ ಓಂ ಅಂತ ಶುರು ಮಾಡ್ತೀವಿ. ಪ್ರಣವದಿಂದಲೇ ವೇದ ಆರಂಭವಾಗೋದು ಕೂಡ. ಓಂ ಎಂಬುದು ಇಡೀ ಜಗತ್ತಿನ ಪ್ರಾಣ, ಇಡೀ ಜಗತ್ತು ಯೂನಿವರ್ಸಿನ ಪ್ರಾಣ ಓಂಕಾರ. ಜೀವನು ಓಂಕಾರದ ಮೂಲಕ ಮೃತ್ಯುವನ್ನು ದಾಟುವನು. ಮಾನವ ಜೀವನದ ಆದಿ ಆದಿ ಅಂತ್ಯ ಇದೇ ಆಗಿದೆ ಅಷ್ಟೆ. ಓ ಅದಕ್ಕೆ ಎಷ್ಟು ಜನಕ್ಕೆ ಕೆಲವರು ಗೊತ್ತಿರಲ್ಲ ಪಾಪ ಮಕ್ಕಳಿಗೆ. ನಾವು ಶುರುವಾದಾಗಲೂ ಓಂ ಶುರುವಾಗುತ್ತೆ, ಇವನು ಅಂತ್ಯಷ್ಟಿ ಅಲ್ಲಿಯ ಮಂತ್ರಗಳು ಕೂಡ ಓಂಕಾರದಿಂದ ಶುರುವಾಗುತ್ತೆ. ಅದರಿಂದ ಓಂಕಾರದ ಮಹತ್ವ ಅದರ ಮಹತ್ವ ಇನ್ನಷ್ಟು ಬೆಳಕು ಚೆಲ್ಲಿದ್ರೆ ಓಂ ಅನ್ನೋದು ಒಂದು ತಿಳ್ಕೊಂಡ್ರೆ ಎಲ್ಲ ಇಡೀ ವಾಂಗ್ಮಯ ಎಲ್ಲ ಲ್ಯಾಂಗ್ವೇಜ್ಗೂ ನಮಗೆ. ಅದಕ್ಕೆ ನಮಗೆ ಮನುಷ್ಯನಿಗೆ ಈ ಕೆಲ ಎನಿ ಲ್ಯಾಂಗ್ವೇಜ್ ಯಾಕೆಂದರೆ ಓಂಕಾರ ಮೂರು ಸೀಳೆ. ನಮ್ಮ ಮಕ್ಕಳುಗಳು ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ, ಜರ್ಮನ್ ಕಲಿತಾರೆ, ಬೇರೆ ದೇಶದವ್ರಿಗೆ ಬಹಳ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಇದು ಓಂಕಾರ ಭಾರತದ ಒಂದು ಕೊಡುಗೆ. ಯಾಕೆಂದರೆ ಎಲ್ಲ ಋಷಿ ಮನೆಗಳು ಅದನ್ನು ಬೇರೆ ಫಾರಿನ್ ಅಂತಸ್ತಲ್ಲ ಬೇರೆ ಬೇರೆ ರೀತಿ ಸ್ಟಡಿ ಮಾಡಿ ಅದಕ್ಕೆ ವೈಜ್ಞಾನಿಕ ಚಿಂತನೆ ಅಂತ ನನಗೆ ಕೊಟ್ಟಿರೋದು. ಗಾಯತ್ರಿ ಮಂತ್ರ ಮಹಿಮೆ ವೈಜ್ಞಾನಿಕ ಚಿಂತನೆ ಇದಕ್ಕೆ ಆರಂಭದಲ್ಲಿ ಅರಳಸಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರ ಪ್ರವೇಶ ಮಾಡಿ ಓಂಕಾರದ ಮಹತ್ವವನ್ನು ಅರ್ಥಕೊಳ್ಳೋಣ. ನಮಸ್ಕಾರ.